ಸಕ್ಕರೆ ನಾಡು ಮಂಡ್ಯದಲ್ಲಿ HD ಕುಮಾರಸ್ವಾಮಿ ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನವಾದ ಇವತ್ತು ಮದ್ದೂರಿನ ಕೊಪ್ಪ ಭಾಗದಲ್ಲಿ ಕುಮಾರಸ್ವಾಮಿ ರೋಡ್ ಶೋ ಕೂಡ ನಡೆಸ್ತಾ ಇರುವಂಥದ್ದು. ಇನ್ನು ಈ ಸಂದರ್ಭದಲ್ಲಿ ಈ ರೋಡ್ ಶೋಗೆ ಮಾಜಿ ಶಾಸಕ ಸುರೇಶ್ ಗೌಡ ಹಾಗೆ ಶ್ರೀಕಂಠೇಗೌಡ HDKಗೆ ಸಾಥ್ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಇನ್ನು ಕೊನೆಯ ದಿನ ಚುನಾವಣಾ ಪ್ರಚಾರವನ್ನು ಭರ್ಜರಿಯಾಗಿ ನಡೆಸ್ತಾ ಇದ್ದಾರೆ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ. ಇನ್ನು ಮದ್ದೂರಿನ ಕೊಪ್ಪ ಭಾಗದಲ್ಲಿ ಇವತ್ತು ರೋಡ್ ಶೋ ಮುಖಾಂತರ ಮತಯಾಚನೆ ಕೂಡ ನಡೆಸ್ತಿದ್ದಾರೆ. ಯುವಕ ಸ್ನೇಹಿತರು, ಈಗಾಗಲೇ ತೀರ್ಮಾನ ಮಾಡಿದ್ದೀರಿ, ಎಷ್ಟೇ ನಮ್ಮ ಮೇಲೆ ಕುತಂತ್ರದ ರಾಜಕಾರಣ ಆದರೂ ನನ್ನನ್ನು ಗೆಲ್ಲಿಸ್ತಕ್ಕಂಥ ತೀರ್ಮಾನಗಳು ನೀವು ಮಾಡಿದ್ದೀರಿ. ನನ್ನ ಗೆಲುವು ಅಂತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ. ಒಂದು ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗೋದನ್ನ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ದೇಶದಾದ್ಯಂತ ಜನ ಮಾತಾಡ್ತಾರೆ. ಇವತ್ತು ವಿದೇಶಗಳಲ್ಲೂ ಸಹ ನರೇಂದ್ರ ಮೋದಿಯವರ ಬಗ್ಗೆ ಒಂದು ದೊಡ್ಡ ಮಟ್ಟದ ಪ್ರಶಂಸೆ ಏನಿದೆ. ನರೇಂದ್ರ ಮೋದಿಯವರು ದೇವೇಗೌಡರ ಜೊತೆ ಒಂದು ಉತ್ತಮವಾದಂತಹ ಬಾಂಧವ್ಯ ಹೊಂದಿದ್ದಾರೆ. ಅದರ ಜೊತೆಗೆ ನನ್ನ ಬಗ್ಗೆನೂ ಅವರಲ್ಲಿ, ನಾನು ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ಎರಡು ಅವಧಿಯ ಸಂಪೂರ್ಣ ಮಾಹಿತಿಗಳನ್ನು ಅವರೇ ಇಟ್ಟುಕೊಂಡಿದ್ದಾರೆ. ನಾನು ಇವತ್ತು BJPಯ ಜೊತೆ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂಥ ಆಸೆ ಆಕಾಂಕ್ಷೆಗಳಿಗಲ್ಲ. ಇವತ್ತು BJPಯ ಜೊತೆ ಒಂದು ಸರ್ಕಾರ ಮಾಡಿರೋದು ಯಾವ ಒಂದು ನಮ್ಮ ಕನ್ನಡ ನಾಡಿನ ಕಾವೇರಿ ನೀರನ್ನು ಉಳಿಸ್ತಕ್ಕಂಥದ್ರಲ್ಲಿ ನೂರಾರು ವರ್ಷಗಳಿಂದ ನಮಗೆ ಸರಿಯಾದ ರೀತಿಯ ನಮ್ಮ ನೀರನ್ನು ಪಡೆಯತಕ್ಕಂಥ ಒಂದು ವೈಫಲ್ಯವನ್ನು ಕಂಡಿದ್ದೇವೆ. ಈಗಾಗಲೇ ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಈ ಕಾವೇರಿಯ ನದಿಯ ನೀರಿನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಹುಶಃ ನೀವು ಸಹ ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರು ಪಾದಯಾತ್ರೆ ಮಾಡಿದಾಗ ಇಲ್ಲಿಂದ ಕೆಲವರು ಹೋಗಿದ್ದೀರಿ. ನಮ್ಮ ಜನ ನೀರಿನ ವಿಷಯದಲ್ಲಿ ಏನಾದರೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರಿ. ಅವತ್ತು ಕಾಂಗ್ರೆಸ್ ನಾಯಕರು ಹೇಳಿದ್ರು ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆಯ ಮುಖಾಂತರ ಹೋದ್ರು ಪಾದಯಾತ್ರೆ. ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆ ಆದ ನಂತರ ಆ ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥದನ್ನು ಮರೆತು ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ರೈತರಿಗೆ ಭತ್ತ ನಾಟಿ ಮಾಡಬೇಡಿ, ಈ ಬಾರಿ ನಿಮಗೆ ನೀರು ಕೊಡೋದಿಲ್ಲ ಅಂತ ಹೇಳಿ ಭತ್ತನೂ ನಾಟಿ ಮಾಡಿ ಮಾಡೋದು ಬೇಡ ಅಂದ್ರು. ಕಬ್ಬು ಇವತ್ತೇನು ಹೊಲದಲ್ಲಿದೆ, ಕಬ್ಬು ಇವತ್ತು ಹಲವಾರು ಭಾಗದಲ್ಲಿ ಒಣಗಿದೆ. ಇವತ್ತು ಬೆಂಕಿ ಇಡ್ತಕ್ಕಂಥ ಪರಿಸ್ಥಿತಿಗಳು ಶುರುವಾಗಿದೆ, ಬೆಂಕಿ ಇಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಎದುರಾಳಿ ನನ್ನ ಸ್ನೇಹಿತ ಅಂತ ಹೇಳ್ಬಿಡಿ ಅಂತಾರೆ, ಎಲ್ಲ ಹಳೆ ಸ್ನೇಹಿತ ಅನ್ಬಿಡಿ ಅಂತಾರೆ ಎಲ್ಲರೂ ನನಗೆ. ಇವ್ರ ಎದುರಾಳಿ ಸುರೇಶ್ ಗೌಡರ ಎದುರಾಳಿ ಮೊನ್ನೆ ಒಂದು ಭಾಷಣ ಮಾಡಿದ್ರೆ ಅದು ವೈರಲ್ ಆಗಿದೆ. ಕುಮಾರಸ್ವಾಮಿ, ಅಯ್ಯೋ ಕುಮಾರಸ್ವಾಮಿ 24ನೇ ತಾರೀಕು ಬಂದು ಏನೋ ಒಂದು ಟೇಬಲ್ ಕುಟ್ಟಿ ಕಣ್ಣಲ್ಲಿ ನೀರಾಕಿ ಅಯ್ಯೋ ನನ್ನ ಕಾಪಾಡ್ರಪ್ಪ ಅಂತೇಳಿ ಕಣ್ಣಲ್ಲಿ ನನ್ನ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಲಿಕ್ಕೆ ಬಂದಾಗ ನಿಮ್ಮ ಕುಟುಂಬದ ಪರಿಸ್ಥಿತಿಗಳನ್ನು ನಾನು ಏನು ಕಾಣ್ತೇನೆ, ನಿಮ್ಮನ್ನ ನೋಡಿ ನನ್ನ ಕಣ್ಣಲ್ಲಿ ನೀರಾಕೋದು ಅವ್ರಿಗೆ ಹೇಳ್ತೀನಿ, ನನಗೆ ಅಧಿಕಾರ ಹೋಯ್ತಲ್ಲಪ್ಪ ಅಂತೇಳಿ ಕಣ್ಣಲ್ಲಿ ನೀರಾಕಲ್ಲ. ಕಳೆದ ಚುನಾವಣೆಯಲ್ಲಿ ಸುರೇಶ್ ಗೌಡರ ಮೇಲೆ ಚುನಾವಣೆ ನಿಂತಿರಲ್ಲ, ಅದೆಲ್ಲ ವಿಡಿಯೋ ನೋಡಿದೆ. ಎಲ್ಲದರಲ್ಲೂ ಕಣ್ಣಲ್ಲಿ ನೀರಿಸ್ಕೊಂಡು ಬಿಕ್ಕಳಿಸ್ಕೊಂಡು ಹತ್ಕೊಂಡು ನಿಮ್ಮ ಹತ್ರ ಓಟ್ ಕೇಳಿಲ್ವಾ ನೆನ್ನೆ? ಅದರಿಂದ ನಾನು ಕಣ್ಣಲ್ಲಿ ನೀರಾಕೋದು, ನನ್ನ ಬಡ ಜನರ ಕಷ್ಟ ನೋಡಿ ಕಣ್ಣಲ್ಲಿ ನೀರಾಕ್ತೀನಿ. ದೇವೇಗೌಡರು ಕಣ್ಣಲ್ಲಿ ನೀರಾಕೋದು ನನ್ನ ರೈತರ ಬದುಕಿಂಗ್ ಆಗಿದೆಯಲ್ಲ ಅಂತೇಳಿ ಕಣ್ಣಲ್ಲಿ ನೀರಾಕ್ತಾರೆ. ಅದರಿಂದ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೇನೋ. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, ಜಿ ಟಿ ಪಿ ಎಲ್ 17,
ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ ನಂಬರ್ 60, ವಿನಾಯಕ ಡಿಜಿಟಲ್ ನಂಬರ್ 53, ಇನ್ ಡಿಜಿಟಲ್ ನಂಬರ್ 896. ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.